ನಾವಿವತ್ತು ಬೆಂಗಳೂರಿನ ಬಸವನಗುಡಿ ಬಳಿ ಇರತಕ್ಕಂತ ಬುಲ್ ಟೆಂಪಲ್ ರಸ್ತೆಯಲ್ಲಿ ಇದ್ರೆ ಏನು ಬೆಂಗಳೂರಿನ ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಐತಿಹಾಸಿಕ ಕಾರ್ಯಕ್ರಮ ಕಡಲೆಕಾಯಿ ಪರಸಿಗೆ ಎಂದು ಇವತ್ತು 6:30 ಸಿಎಂ ಬೊಮ್ಮಾಯಿ ಅವರು ಅಧಿಕೃತ ಚಾಲನೆ ನಿಟ್ಟಿನಲ್ಲಿ ಏನು ಇವತ್ತು ಬುಲ್ ಟೆಂಪಲ್ ರಸ್ತೆಯನ್ನು ನೋಡ್ತಾ ಇದ್ದಾರೆ. ನೀವು ಸುಮಾರು 1 ಕಿಲೋಮೀಟರ್ ರಸ್ತೆ ಈ ಒಂದು ರಸ್ತೆಯಲ್ಲಿ ಸುಮಾರು 2,000 ಮಳಿಗೆಗಳನ್ನು ಹಾಕುವುದರ ಮೂಲಕ ಏನು ಜನ ಕಾಲಿಡೋದಕ್ಕೂ ಕೂಡ ಇಲ್ಲಿ ಕಷ್ಟ ಆಗುತ್ತೆ. ಅಷ್ಟು ಜನಸಾಗರ ಇಲ್ಲಿ ಹರಿದು ಬಂದಿದೆ ಅಂತ ಹೇಳ್ಬೋದು. ಏನು ಸುಮಾರು ಏನು 1 ಕಿಲೋಮೀಟರ್ ಕಾಲ ಏನು ರಸ್ತೆಯನ್ನು ನೋಡ್ತಾ ಇದ್ರೆ ನೀವು ದೀಪಾಲಂಕಾರಗಳ ಮೂಲಕ ಈಗ ಸಿದ್ಧತೆ ನಡೆಸಿದೆ. ಇದರಲ್ಲಿ ಕೂಡ ಪೊಲೀಸರು ಕೂಡ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಏನಂದ್ರೆ ಸುಮಾರು 1,000 ಜನ 1,000 ಜನ ಭಕ್ತಾದಿಗಳಾಗಿರ್ಬೋದು, ಬೆಂಗಳೂರಿನ ನಿವಾಸಿಗಳಾಗಿರ್ಬೋದು, ಈ ಒಂದು ಸ್ಥಳಕ್ಕೆ ಆಗಮಿಸಿ ದೇವರ ದರ್ಶನವನ್ನು ಮಾಡೋದ್ರಿಂದ ಹಾಗೂ ಇಲ್ಲಿರ್ತಕ್ಕಂಥ ಏನು ಮಳಿಗೆಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಅಂಗಡಿಗಳಾಗಿರ್ಬೋದು, ಈ ಅಂಗಡಿಗಳ ಸುತ್ತಮುತ್ತ ಓಡಾಡೋದ್ರಿಂದ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನು ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿ ಏನು ಇಲ್ಲಿ ಓಡಾಡ್ತಿದ್ದಾರೆ ಎಲ್ಲರಿಗೂ ಕೂಡ ಒಂದು ಕಟ್ಟೆಚ್ಚರ ವಹಿಸಲಾಗಿದೆ. ಹಾಗಾಗಿ ನೋಡ್ತಾ ಇರ್ಬೋದು ನಾವು ಏನು 1 ಕಿಲೋಮೀಟರ್ ಕಾಲ ಇದೇನಿದೆ ಈ ಒಂದು ರಸ್ತೆಯನ್ನ ಲೈಟಿಂಗ್ಸ್ ಮುಖಾಂತರ ದೀಪಾಲಂಕಾರ ಮುಖಾಂತರ ಬಿಬಿಎಂಪಿ ಈಗಾಗಲೇ ಶೃಂಗಾರಗೊಳಿಸಿರುವಂತದ್ದು. ಏನು ಸುಮಾರು ಏನೊಂದು 1 ಕಿಲೋಮೀಟರ್ ಡಿಸ್ಟೆನ್ಸ್ ಏನಿದೆ, ಏನು ಒಂದು ಆರ್ಚನೆ ಏನಿದೆ, ಆ ಒಂದು ಆರ್ಚನೆ ಮುಖ್ಯಾಂತ ಪ್ರವೇಶ ದ್ವಾರ ಏನಿದೆ, ಆ ಒಂದು ಪ್ರವೇಶ ದ್ವಾರದಿಂದ ಏನು ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ ಏನಿದೆ ಅಲ್ಲಿ ಕೂಡ ಸುಮಾರು 1 ಕಿಲೋಮೀಟರ್ಗಳ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಸುಮಾರು 2,000 ಮಳಿಗೆಗಳನ್ನ ಇಡೋದಕ್ಕೆ ಬಿಬಿಎಂಪಿ ಮತ್ತು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಪರಮಿಷನ್ ಕೂಡ ಕೊಟ್ಟಿದ್ದಾರೆ. ನೋಡಬಹುದು ನೀವು ಎಷ್ಟು ಜನಸಾಗರ ಸೇರಿದೆ ಅಂತಕ್ಕಂಥ ಒಂದು ಆಟಿಕೆಗಳಾಗಿರ್ಬೋದು, ಗೃಹ ವಸ್ತುಗಳಾಗಿರ್ಬೋದು, ಇತರ ಎಲ್ಲಾ ರೀತಿಯ ಒಂದು ವಸ್ತುಗಳು ಕೂಡ ಈ ಒಂದು ಸಂತೆಯನ್ನು ಕಾಣಿಸುತ್ತದೆ. ಒಂದು ಒಂದು ಕಡಕಾಯಿ ಪರಿಚಯ ಏನಿದೆ ಈ ಒಂದು ಪರಿಚಯ ನೀವು ನೋಡ್ತಾ ಹೋಗ್ಬೋದು. ಯಾಕಂದ್ರೆ ಎಷ್ಟು ಜನಸಾಗರ ಸಾಗಿ ಸೇರಿದೆ ಅಂದ್ರೆ ಕಾರಣದ ಕೂಡ ಇಲ್ಲಿ ಕಷ್ಟವಾಗಿದೆ. ಅಷ್ಟೊಂದು ಜನಸಾಗರ ಈ ಒಂದು ಕಡಲೆಕಾಯಿ ಪರಿಚಯ ಏನಿದೆ ಅದಕ್ಕೊಂದು ಸೇರಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸಿಎಂ ಬೊಮ್ಮಾಯಿ ಅವರು ಈಗಾಗಲೇ ಕಾರ್ಯಕ್ರಮಕ್ಕೆ ಚಾಲನೆ ಅಧಿಕೃತವಾಗಿ ಚಾಲನೆ ನೀಡೋದ್ರಿಂದ ಎಲ್ಲರೂ ಕೂಡ ಈಗಷ್ಟೇ ಈಗ ಜನಸಾಗರ ಸೇರ್ತಾ ಶುರುವಾಗಿದೆ ಅಂತ ನೋಡಬಹುದು. ಏನು ಐತಿಹಾಸಿಕ ಕಡಲೆಕಾಯಿ ಪರಿಚಯ ಸಕಲ ಸಿದ್ಧತೆ ಕೂಡ ಬಿಬಿಎಂಪಿ ಮಾಡತಕ್ಕಂಥದ್ದು. ಏನು ಶನಿವಾರ ಪೂರ್ವ ಸಿದ್ಧತೆಗಳ ಪರಿಚಯ ಕೂಡ ಆಗಿದೆ ಅಂತ ಹೇಳ್ಬೋದು. ಏನು ಈಗಾಗಲೇ ಪರಿಚಯ ಏನಿದೆ ಈ ಪರಿಚಯಕ್ಕೆ ಅಧಿಕೃತವಾಗಿ ಚಾಲನೆ ನೀಡೋದ್ರಿಂದ ಸಿಎಂ ಕೂಡ ಬರೋ ನಿಟ್ಟಿನಲ್ಲಿ ಈಗಾಗಲೇ ಸಂಚಾರ ಪೊಲೀಸರು ಆಗಿರ್ಬೋದು, ಪೊಲೀಸರು ಆಗಿರ್ಬೋದು ಸುತ್ತಮುತ್ತ ಏನು ರಸ್ತೆಗಳು ಕಾಣ್ತಾ ಇದೆ. ಈ ಒಂದು ರಸ್ತೆಗೆ ಲಿಂಕ್ ಕೊಡುವಂತ ಎಲ್ಲಾ ರಸ್ತೆಗಳು ಈಗಾಗಲೇ ಬಂದ್ ಮಾಡಲಾಗಿದೆ. ಯಾಕಂದ್ರೆ ಯಾವುದೇ ರೀತಿಯ ಟ್ರಾಫಿಕ್ ಉಂಟಾಗಬಾರದು ಮತ್ತು ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಹೋರಾಟ ಮಾಡೋದಕ್ಕೆ ಯಾವುದೇ ರೀತಿ ಅನಾನುಕೂಲ ಆಗಬಾರದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು ಎಲ್ಲ ಒಂದು ಸರ್ಕಾರದ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರೋದನ್ನ ನೋಡಬಹುದು. ಈ ಒಂದು ಜನಸಾಗರ ಏನಿದೆ ನಿಜಕ್ಕೂ ಕೂಡ ಇಲ್ಲಿ ಕಾರ್ಯದೂಪ ಅಷ್ಟೊಂದು ಜನದಟ್ಟಣೆಗಳ ಮೂಲಕ ಈ ಒಂದು ರಸ್ತೆ ಕಿಕ್ಕಿರಿದು ಜನಸಾಗರ ಸೇರಿರತಕ್ಕಂಥದ್ದು. ಏನು ಒಂದು ಆರ್ಚನ ನೋಡ್ತಾ ಇದ್ರೆ ನೀವು ಈ ಒಂದು ಆರ್ಚನ ಹಿಡಿದು ದೇವಸ್ಥಾನದ ಪ್ರವೇಶ ದ್ವಾರ ಏನಿದೆ ಆ ಒಂದು ಪ್ರವೇಶ ದ್ವಾರವರೆಗೂ 1 ಕಿಲೋಮೀಟರ್ ವರೆಗೂ ಸುಮಾರು 1,000 ಅಂಗಡಿಗಳು ಈ ಒಂದು ರಸ್ತೆಯಲ್ಲಿ ಇಟ್ಟಿರೋದ್ರಿಂದ ಹಲವಾರು ಪ್ರಯಾಣ ಪ್ರವಾಸಿಗರಾಗಿರ್ಬೋದು, ಇರತಕ್ಕಂಥ ಬೆಂಗಳೂರು ನಿವಾಸಿಗಳಾಗಿರ್ಬೋದು, ಬಸವನಗುಡಿ ನಿವಾಸಿಗಳಾಗಿರ್ಬೋದು ಇಲ್ಲಿ ಭೇಟಿ ಕೊಟ್ಟು ಇರತಕ್ಕಂಥ ಕಡಲೆಕಾಯಿ ಪರಿಚಯನ ಕಣ್ತುಂಬೋದಕ್ಕೆ ನೋಡ್ತಾ ಇರೋದು. ಸೊ ನೀವು ನೋಡ್ತಾ ಇದ್ದಲ್ಲ ಇದು ಬುಲ್ ಟೆಂಪಲ್ ರಸ್ತೆ, ಇಲ್ಲಿನ ಏನು ಒಂದು ಸಂತೆ ರೀತಿ ನಿರ್ಮಾಣ ಆಗಿದೆ. ಈ ಒಂದು ಪ್ರವೇಶ ದ್ವಾರದಿಂದ ಆಗಿರ್ಬೋದು ದೇವಸ್ಥಾನದ ಮುಖ್ಯ ದ್ವಾರದವರೆಗೆ ಸುಮಾರು 1 ಕಿಲೋಮೀಟರ್ಗಳ ಒಂದು ಡಿಸ್ಟೆನ್ಸ್ ಏನಿದೆ ಅಲ್ಲಿವರೆಗೂ ಕೂಡ ಕಿಕ್ಕಿರುವ ಜನಸಾಗರ ಸೇರಿರತಕ್ಕಂಥದ್ದು. ವಿಸ್ತಾರ ನ್ಯೂಸ್, ನಿಖರ ಜನಪರ.